ನಾವೀಗ ಪಾಮ್ ಅಟ್ಲಾಂಟಾ ನ್ಯಾನೋ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ನೋಡಿ ಇದು ಹೇಗಿದೆ, ಸಿಂಗಲ್ ಆಗಿದೆ. ಒಂದೇ ನ್ಯಾನೋದಲ್ಲಿ ಹೋಗ್ತಾ ಇದೆ, ಒಂದೇ ಡೈರೆಕ್ಷನಲ್ಲಿ ಹೋಗ್ತಾ ಇದೆ. ತುಂಬ ಚೆನ್ನಾಗಿದೆ. ಡೆಫಿನೆಟ್ಲಿ ಎಂಜಾಯ್ ಮಾಡಿ, ಇದನ್ನು ಮಾತ್ರ ಮರಿಬೇಡಿ. ನೋಡಿ, ಒಳ್ಳೆ ಎಕ್ಸ್ಪೀರಿಯನ್ಸು. ಲೆಟ್ ಇಟ್ ಡ್ರೈವರ್ ಫಾರ್ ದ ನ್ಯಾನೋ ಇಟ್ ಈಸ್ ಗೋಯಿಂಗ್. ಚೆನ್ನಾಗಿದೆ. 300 ರೂಪಾಯಿ ಪರ್ 15 ದಿರಮ್ ಅಂದರೆ 300 ರೂಪಾಯಿ. ಹಾಂ ಅಷ್ಟೇ, ರಫ್ಲಿ 350 ನಾವೀಗ ನ್ಯಾನೋ ಟ್ರೈನ್ ನೋಡಿ. ಎದುರುಗಡೆ ಇರೋದೇ ಹೋಟ್ಲು ಕಣೆ, ಅಲ್ಲಿ ಎದುರುಗಡೆ. Next up is the point station. Only first and last trainer will be open. Only first and last trainer will be open and on the point station. Thank you. Point ಅಂದ್ರೆ view ಕಾಣುತ್ತೆ ಅಷ್ಟೇ. ಅಲ್ಲಿಂದನೂ ಹತ್ಕೋಬಹುದು ಬೇಕಾದ್ರೆ ನಾವು ಈ ಏನು ಸ್ವಲ್ಪ ಲೈಟಿಂಗ್ ಕೊಡ್ಬೇಕಾಯ್ತಲ್ಲ. ಬೆಳಿಗ್ಗೆ ಹೊತ್ತು ಚೆನ್ನಾಗಿ ಕಾಣುತ್ತೆ. ಇದು ಅಸ್ಯೂಮ್ ಮಾಡೋ ಬೆಳಿಗ್ಗೆ ಹೊತ್ತು ಹೆಂಗೆ ಕಾಣುತ್ತೆ. ಡೈರೆಕ್ಟ್ ವ್ಯೂ. ಇದು ನೈಟ್ ವ್ಯೂ. ಇದೊಂದು ಸ್ಟೇಷನ್. ಇದೇ ಲಾಸ್ಟ್ ಅಲ್ವಾ? ಸೊ ನೋಡಿ, ಎದುರುಗಡೆ ಇರೋದೆ ಹೋಟೆಲಲ್ಲಿ ನಾವಿದ್ದೀವಿ. ಇಲ್ಲಿ ಇನ್ನೊಂದು ಸ್ಟೇಷನ್ ಬರ್ತಾ ಇದೆ. ಸೊ ಸ್ಟೇಷನ್ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇರುತ್ತೆ. ಯಾರು ಹತ್ತೋರು ಇದ್ದಾಗ ನೋಡಿ ಹತ್ತುತ್ತಾರೆ. ಇಲ್ಲಿ ಟಿಕೆಟ್ ಎಲ್ಲ ತೊಗೊಂಡು ರೆಡಿಯಾಗಿದ್ದಾರೆ. ಇಲ್ಲಿ ನೀರಲ್ಲ ನೋಡಿ, ಎಲ್ಲ ನೀರು ಹೇಳ್ದಲ್ಲ, ನೀರು ಮಾಡ್ಬೋದು. ದಿಸ್ ಇಸ್ ದ ಲಾಸ್ಟ್ ಸ್ಟಾಪ್. ನೆಕ್ಸ್ಟ್ ಸ್ಟಾಪ್ ಇದು. ಅಲ್ಲ, ಈಗ ಇಳ್ಕೊಳ್ಳೋದು ಬರ್ಬೇಕಾದ್ರೆ ಹಿಂಗೆ ಬರಲ್ಲ, ಅಲ್ಲಿ ಹೋಗುತ್ತೆ. ನಾವು ಮೇಡಮ್, we can get down and we'll go for the next train. ಸ್ಟೇಷನ್ ಎಲ್ಲ ಬರ್ತಾ ಇದ್ದಾರೆ. Sir, what ticket you have? Can I see your ticket? ಟಿಕೆಟ್ ಕೊಟ್ಟಿರ ರಮ್ಯಾ? Can I see the bill? Can I see the bill? ಟಿಕೆಟ್ ಇಸ್ಕೊಂಬಾರ. ನೋಡು, ನೈಟ್ ವ್ಯೂ. ಈ ಕಡೆ ಎಲ್ಲ ನೀರಿದೆ, ಈ ಕಡೆನೂ ನೀರಿದೆ. ವಾವ್, ದಿಸ್ ಇಸ್ ದ ಪಾಮ್ ಅಟ್ಲಾಂಟಾ ವ್ಯೂ. ಸೂಪರ್ ಆಗಿದೆ. ಒಂದು ನಿಮಿಷ. ವಾವ್, ಇಟ್ಸ್ ರಿಯಲಿ ಗುಡ್. ವಾವ್, ಪಾಮ್ ಅಟ್ಲಾಂಟಾ. ಮಾರ್ನಿಂಗ್ ವ್ಯೂ ಚೆನ್ನಾಗಿರುತ್ತೆ. ರೇಟ್ ಆಲ್ಸೋ ಇಸ್ ಅಕ್ಸೆಪ್ಟಬಲ್. ಅಂದರೆ ವಾವ್, ವ್ಯೂ ಪಾಯಿಂಟ್. ಅಂದರೆ ವ್ಯೂ ಪಾಯಿಂಟ್ ಅಂದರೆ ನಾವು ಅದೇ ಟಿಕೆಟ್ ಹೋಗ್ಬೋದು. ಟಿಕೆಟ್ ಅಲ್ಲ, ನೀವು ಎಲ್ಲಿ ಬೇಕಾದ್ರೆ ನೀವು ತೊಗೊಂಡ್ಬಿಟ್ರೆ ಎಲ್ಲಿ ಬೇಕಾದ್ರೆ
ಫ್ಲಾಗ. ಇಲ್ಲಿ ನೋಡ್ರಿ ಇಲ್ಲಿ ಶ್ವೇತಾ, ಇಲ್ಲೇ ಶ್ವೇತಾ, ಇದ್ರದ್ದು ಅದು ಹೋಟ್ಲದು ಇದು ಇನ್ಸ್ಪೆಕ್ಟ್ ಹೋಟ್ಲದ್ದು. ನೋಡು ಬರೋ, ಮುಂದೆ ಬರೋ. ಇಲ್ಲಿ ರಿವರ್ಸ್ ಬರ್ತಾರೆ ನಾವು, ಇದೆ ಲಾಸ್ಟ್ ಗಾಡಿ. ವಾವ್, ಎಲ್ಲಿದೆ? ಅಲ್ಲಿ ಹೋಟ್ಲ್ ಇಲ್ವಾ ಅಲ್ಲಿ? ನಮ್ಮ ಮುಖನೇ ಕಾಣಿಸ್ತಾರೆ. ಮೇಡಮ್, ದಿಸ್ ಇಸ್ ದ ಲಾಸ್ಟ್ ಸ್ಟಾಪ್. ಈಗಲೇ ಹೊರಟ್ಬಿಡೋಣ. ನಾವೀಗ ಹೊರಡ್ತಾ ಇದ್ದೀವಿ. ಹೋಟೆಲಿಂದ ನಾವು ಮುಂದೆ ಹೋಗ್ತಾ ಇದ್ದೀವಿ. ಇದು ಹೋಟೆಲ್ ಕಮ್ ಮಾಲ್. ಇದು ಮೇಲ್ಗಡೆ ಎಲ್ಲ ಒಂದು ಇದಕ್ಕೆ ಜಾಗ, ಕೆಳಗಡೆ ಎಲ್ಲ ಮಾಲ್. ಮತ್ತೆ ಇದು ದಿಸ್ ಇಸ್ ದ ಇನ್ಫಾರ್ಮೇಶನ್. ವಿ ಆರ್ ಗೋಯಿಂಗ್. ಮತ್ತೆ ಮಾಲ್ಗೆ ಹೋಗ್ತಾ ಇದ್ದೀವಿ. ಟಿಕೆಟ್ ಯಾರ ಹತ್ರ ಇದೆ? ರಿಫ್ಲೆಕ್ಟ್ ಆಗ್ತಿದೆ ಅನ್ಸುತ್ತೆ. ಇಲ್ಲ, ಅದಕ್ಕೆ ಮಾಡ್ತಾ ಇದೆ ನೋಡಿ. ಶೋ ಆಗೋಯ್ತು. ಆಲ್ರೆಡಿ ಲೇಟ್. ನೀವು ಫ್ರೆಂಡಲ್ಲಿ ಫೋಟೋ ತೆಗೆಸ್ಕೊಂಡಿರಲಿ, ಈ ಫ್ರೆಂಡ್ ಅಲ್ಲ. ಟಿಕೆಟ್ ಕಾಸ್ಟ್ ಮಸ್ತ್. ಬರ ಇಲ್ಲಿ ಬೇಹೋ. ಏನಪ್ಪ ಅಲ್ಲಿದೆ ನೋಡು. ಏನಕ್ಕೆ ನೋಡಿ, ನ್ಯಾನೋ ಟ್ರೈನ್ ಬರ್ತೀವಿ. ಹಾಯ್, ಹೋಟೆಲಿಂದ ಮುಂದೆ ಬರ್ತಾ ಇದ್ದೀವಿ. ವಿ ಆರ್ ಗೋಯಿಂಗ್ ಟು ನಿಖಿಲ್ ಮಾಲ್. I think this is the only view, the better view we can get through this. We are going through a nano. Wow, see here, this is what the view we will get. Hey, Rehu, nodu alli. Wow, super view, super view, super view. Atlanta. So ಈಗ ಬನ್ನಿ ನಾವು, ಅದು ಚೆನ್ನಾಗಿದೆ ಕಣೆ. ಅದು ನೋಡಿ, ನಾವು ಹೋಗ್ತಾ ಇರೋದು ನ್ಯಾನೋ ರೈಲ್. ನ್ಯಾನೋ ರೈಲಲ್ಲಿ ಈಗ ಮೋನೋ ರೈಲಲ್ಲಿ ಎಷ್ಟು ಚೆನ್ನಾಗಿದೆ ಮೋನೋ ರೈಲು. ಎಲ್ಲ ನೋಡ್ತಾ ಇರಿ. ಮೋನೋ ರೈಲ್ ಹೇಗಿದೆ, ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ ಮೋನೋ ರೈಲು. ಎಕ್ಸ್ಪ್ಲೋರ್ ಮಾಡೋದಕ್ಕೆ ಮಸ್ತಾಗಿದೆ. ಖಂಡಿತವಾಗೂ ಯಾರು ಮಿಸ್ ಮಾಡ್ಕೋಬೇಡಿ. ಕೇವಲ 15 ದಿರಮ್, 20 ದಿರಮ್ ಕೊಟ್ಟರೆ ನರೈನ್ ಪಾಯಿಂಟ್ ನೀವು ಅಲ್ಲಿಂದ ನೆಕ್ಸ್ಟ್ ಟ್ರೈನ್. ಇದು ವ್ಯೂ ಪಾಯಿಂಟ್ ಅಂತ. ಸೊ ನೀವೇನು ಮಾಡ್ಬೋದು ಅಂದರೆ, ನ್ಯಾನೋ ಟ್ರೈನು ನಿಖಿಲ್ ಮಾಲ್ ಅಂತ ಬರುತ್ತೆ. ನಿಖಿಲ್ ಮಾಲ್ ಅಂತ ಬರುತ್ತೆ. ನಿಖಿಲ್ ಮಾಲಿಂದ ನೀವು ಪಾಯಿಂಟ್ಗೆ ಟಿಕೆಟ್ ತೊಗೊಂಡು ಅಥವಾ ಡೈರೆಕ್ಟಾಗಿ ನೀವು ಲಾಸ್ಟ್ ಟಿಕೆಟ್ ತೊಗೊಂಡ್ರು ತುಂಬ ಅನುಕೂಲ ಆಗುತ್ತೆ. ನಿಖಿಲ್ ಮಾಲಿಂದ ಇಲ್ಲಿಗೆ ಕೇವಲ 20 ದಿರಮ್ಗಳು. ತುಂಬ ವರ್ತಿದೆ, ತೆಗೆದುಕೊಂಡು ಹೋಗಿ. ಫ್ಯಾಂಟಾಸ್ಟಿಕ್. ನೋಡಿ, ಸೀಟಲ್ಲಿ ವ್ಯವಸ್ಥೆ ಈ ರೀತಿ ಇದೆ. ಇಲ್ಲೆಲ್ಲ ಈ ರೀತಿ ಕೂತಿದ್ದಾರೆ. ಒಬ್ಬರು ಸೆಕ್ಯೂರಿಟಿ ಇರ್ತಾರೆ. ಸೊ ಶೋ ಇದು ನೀವು ಟಿಕೆಟ್ ತೊಗೋಬೇಕಾದ್ರೆ ಒಂದು ವ್ಯೂ ಪಾಯಿಂಟ್ ಅಂತ ಬರುತ್ತೆ, ಇನ್ನೊಂದು ಅಟ್ಲಾಂಟ್ ಅಂತ ಬರುತ್ತೆ. ಇನ್ ಕೇಸ್ ನೀವು ಏನಾರು ವ್ಯೂ ಪಾಯಿಂಟಲ್ಲಿ ತೊಗೊಂಡ್ರೆ
ಅಲ್ಲಿ ಕೆಲವು ಪ್ರತಿ ವೀಕೆಂಡಲ್ಲಿ ಶೋಗಳು ನಡೆಯುತ್ತೆ. ಶೋಗಳು ತುಂಬ ಚೆನ್ನಾಗಿರುತ್ತೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತೆಗೆದುಕೊಂಡು ಹೋಗಿ. ನಿಜವಾಗ್ಲೂ ಯು ವಿಲ್ ರಿಯಲಿ ಎಂಜಾಯ್. ಪಾಮ್ ಅಟ್ಲಾಂಟದಲ್ಲಿ ನಿಮಗೆ ಒಳ್ಳೆ ಮಜಾ ಕೊಡುತ್ತೆ. ಎಂಜಾಯ್ ಮಾಡಿ. We are going to Nikhil Mall. ನೀವು ಮೊದಲೇ ಟಿಕೆಟ್ ತೊಗೋಬೇಕಾದ್ರೆ ವ್ಯೂ ಪಾಯಿಂಟಲ್ಲಿ ಸ್ವಲ್ಪ ಹೊತ್ತು ಇರ್ತೀನಿ ಅಂತ ಹೇಳಿ, ಅದಾದಮೇಲೆ ವ್ಯೂ ಪಾಯಿಂಟಿಂದ ಅಲ್ಲಿಗೆ ಹೋಗ್ತೀನಿ, ಮತ್ತೆ ವಾಪಸ್ ಬರ್ತೀನಿ, ವ್ಯೂ ಪಾಯಿಂಟಲ್ಲಿ ಇರ್ತೀನಿ, ಆ ಥರ ಎಲ್ಲ ಹೇಳಿದ್ರೆ ಟಿಕೆಟ್ ಸಿಗೋ ಚಾನ್ಸಸ್ ತುಂಬ ಇದೆ. ನಮ್ಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾವು ತೊಗೊಳ್ಳಿಲ್ಲ. ನೀವು ಮಾತ್ರ ಖಂಡಿತ ಮಿಸ್ ಮಾಡಬೇಡಿ, ಅದೇ ರೀತಿ ತೊಗೊಳ್ಳಿ. ಆ್ಯಂಡ್ ರಿಯಲಿ 4 ಅವರ್ಸ್ಗೆ ಏನು ಮಸ್ತ್ ಮಜವಾಗಿರುತ್ತೆ. ಎಂಜಾಯ್ ಮಾಡಿ. ವಿ ಆರ್ ರಿಯಲಿ ಎಂಜಾಯ್ಡ್ ಟುಡೇ. What is this stop? This stop name? Nikhil Mall. Okay. Next station is Nakhil Mall. Next station is Nakhil Mall. Nakhil Mall. We are going to Nakhil Mall. This is a mono train experience what we got today. And this is the first time in our life we went through mono train. Really good, amazing, good experience. We loved it. And we have enjoyed it. I hope you can also enjoy. This is a mono train. ನೋಡಿ ಅಲ್ಲಿ ಬರ್ತಾ ಎದುರುಗಡೆ ಕಾಣಿಸ್ತಾ ಇರೋದೆ ನಿಖಿಲ್ ಮಾಲ್. ಸೊ ದ್ಯಾಟ್ ನಾವೀಗ ಇಲ್ಲಿ ಇಟ್ಕೊಂಡು ನಮ್ಮ ಗಾಡಿಯಲ್ಲಿ ಪಾರ್ಕ್ ಮಾಡಿದ್ದೀವಿ. ನಮ್ಮ ರಿಲೇಟಿವ್ ಇರೋದ್ರಿಂದ ಅವರು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ವಿ ರಿಯಲಿ ಎಂಜಾಯ್. ಈ ಥರ ನೀನು ಬೇರೆ ಟಿಕೆಟ್ ಎಲ್ಲ ತೊಗೊಂಡು ಇಷ್ಟು ಟೈಮು ಸ್ಟೇಷನು ನಿಖಿಲ್ ಮಾಲ್ ಸ್ಟೇಷನ್ ಬರ್ತಾ ಇದೆ. ನಾವು ಮಾಲಲ್ಲಿ ಇಳಿತಾ ಇದ್ದೀವಿ. ಎಲ್ಲರೂ ಕೂಡ ಹೇಳಿದ್ದಾರೆ ವಾವ್ ಸೂಪರ್. ಬೇಹೋ ಯಾರು ಹೇಳಿ, ಯಾರು ಇವಳನ್ನಲ್ಲ. ಹಾಂ, ನಾನೂರ ಇಲ್ಲ ಫುಲ್ಲು ಅವಳ ಹತ್ರ ನೀವು ಕೇಳ್ತಾ ಇದ್ದೀನಿ. ಐಬ್ರೋ ನೋಡ್ಬೋದು, ನೋಡ್ಬೋದು ಕಣೋ. ನೋಡ್ಲಿ ಬಾ ರಮ್ಯ, ಬರ ನಿಂತ್ಕೋ, ಅಲ್ಲೇ ಈ ಕಡೆ ತಿರ್ಗೋ. ಎಷ್ಟು ಕ್ಯೂಟ್ ಆಗಿದೆಲ್ಲ. ಮೇಲ್ಗಡೆ ಸ್ವಿಮ್ಮಿಂಗ್ ಪೂಲ್ ಎಸ್. ಹತ್ರ ಹೋಗ್ಬಾರ್ದು. ಇದೆಲ್ಲ ಇದು ಮಾಡಿರೋದು ಬ್ಲೀಚಿಂಗ್ ಮಾಡಿರೋದು ಏನು ಒಂದು ಸೆಕೆಂಡ್, ಜಸ್ಟ್ ಒಂದು ಫೋಟೋ. Which ticket you have? This is the height.